ನಮಸ್ಕಾರ ಇದೀಗ ಹೆಡ್ಲೈನ್ಸ್ ಬಿಎಲ್ಡಿಇ ಸಂಸ್ಥೆಯ 111ನೇ ಸಂಸ್ಥಾಪನಾ ದಿನವನ್ನ ಆಚರಿಸಲಾಯಿತು ಜಿಲ್ಲೆಯಲ್ಲಿ ಮುಂದುವರಿಯುತ್ತಿರುವ ಮಹಾಮಾರಿ ಕೊರೋನಾ ಮನೆ ಸುತ್ತ ನಿಂತ ಒಳಚರಂಡಿ ನೀರು ಅಧಿಕಾರಿಗಳ ವಿರುದ್ಧ ವಾರ್ಡ್ ಸದಸ್ಯರ ಆಕ್ರೋಶ ನಾನು ಭಾಗ್ಯ ನಗರದ ಬಿಎಲ್ಡಿಇ ಸಂಸ್ಥೆಯ 111ನೇ ಸಂಸ್ಥಾಪನಾ ದಿನವನ್ನ ಆಚರಿಸಲಾಯಿತು ಜೊತೆಗೆ ಆ ಕಾಲೇಜಿನ ಹಲವಾರು ಕ್ಷೇತ್ರಗಳಲ್ಲಿ ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಸಾಧನೆ ಮಾಡಿರುವ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಯಿತು ಬಿಎಲ್ಡಿಇ 111ನೇ ಸಂಸ್ಥಾಪನೆ ದಿನವನ್ನ ಆಚರಿಸಿದ್ದೇವೆ ಪ್ರತಿ ವರ್ಷ ಬಹಳ ಗ್ರ್ಯಾಂಡ್ ಆಗಿ ಮಾಡುತ್ತಿದ್ದೇವೆ ಆದರೆ ಈ ವರ್ಷ ಕೋವಿಡ್ 19 ನಿಂದಾಗಿ ಸರಳವಾಗಿ ಆಚರಣೆ ಮಾಡುತ್ತಿದ್ದೇವೆ ಮತ್ತು ಕಾಲೇಜಿನ ಹಲವಾರು ಚಟುವಟಿಕೆಗಳಲ್ಲಿ ಸಾಧನೆ ಮಾಡಿರುವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನ ಏರ್ಪಡಿಸಿ ಸರಳತೆಯಿಂದ ಕಾಲೇಜಿನ 111ನೇ ಸಂಸ್ಥಾಪನಾ ದಿನವನ್ನ ಆಚರಣೆ ಮಾಡಿದ್ದೇವೆ ಎಂದು ಬಿಎಲ್ಡಿಇ ಕಾಲೇಜಿನ ಪ್ರಾಂಶುಪಾಲರಾದ ಅತುಲ್ ಐರೆ ಅವರು ಮಾತನಾಡಿದರು आज बीएलडी फाउंडेशन डे का 111th बरस है। इस बरस के ऊपर हम बीएलडी कॉलेज ऑफ इंजीनियरिंग प्रभु हलकट्टी कॉलेज इंजीनियरिंग में हम आपका स्वागत करते हैं। आज बहुत एक शुभ अवसर है एंड वी आर सेलिब्रेटिंग दिस 111th बीएलडी फाउंडेशन डे। बीएलडी फाउंडेशन डे आज बीएलडी इंजीनियरिंग कॉलेज के तरफ से ये मनाया जा रहा है। आज डॉक्टर एम बी पाटिल सर जो है हमारे ऑनरेबल प्रेसिडेंट है बीएलडी एसोसिएशन के हैं वो आज बेंगलोर में है। वो बेंगलोर से ऑनलाइन प्रोग्राम बिकॉज ऑफ द पैंडमिक सिचुएशन एंड द कोरोना सिचुएशन हम अभी ये प्रोग्राम को ऑनलाइन बना रहे हैं। पूरे हमारे विजापुर और भागलपुर डिस्ट्रिक्ट में बीएलडी एसोसिएशन का ये प्रोग्राम सभी कॉन्स्टिट्यूएंसी एरिया में और ग्राम में देखा जा रहा है। ये शुभ अवसर हमारे लिए भी है कि हमें ये मौका मिला कि ये प्रोग्राम ऑर्गेनाइज करने के लिए सभी मान्यगण यहाँ आ चुके हैं। आज के ये प्रोग्राम के लिए ऑनरेबल डायरेक्टर श्री शंभु सज्जन, बीएलडी डीम यूनिवर्सिटी के वाइस चांसलर डॉक्टर एम एस बिरादा, बीएलडी एसोसिएशन के चीफ एडमिनिस्ट्रेटिव ऑफिसर डॉक्टर राघवेंद्र कुलकर्णी, ये सब और मान्यगण, प्रभु हलकट्टी हमारा जो रिसर्च सेंटर है उसके मान्यगण जो है, मदभावी सर है, यस पाटिल सर है, सब लोग आज यहाँ है। एंड ये हम इतना अच्छा अवसर हमारे लिए है कि बीएलडी फाउंडेशन डे का 111th सेलिब्रेशन हम कर रहे हैं। कोरोना के सिचुएशन की वजह से थोड़ा सा ये प्रोग्राम आज हम एक घंटे के लिए ही कर रहे हैं। अदरवाइज ये प्रोग्राम हर साल एक बहुत ऐसे मान्यगण रहते हैं, 5000 के ऊपर लोग रहते हैं एंड दिस प्रोग्राम इज सेलिब्रेटेड अक्रॉस द कर्नाटका स्टेट ऑल्सो। आज डॉक्टर एम बी पाटिल सर बेंगलोर से लाइव है, डॉक्टर श्री सुनील गौड़ा सर जी वो भी एक लाइव प्रोग्राम से ये माध्यम को देख रहे हैं, श्री राहुल पाटिल सर वो भी आज हमारे साथ है, सभी डायरेक्टर जो है एम पाटिल सर है और शंभु सज्जन सर जो आज हमारे पास अवेलेबल है। तो हम आपका स्वागत करते हैं एंड विश बीएलडी फाउंडेशन डे वेरी सक्सेसफुल। हाँ, आज प्रोग्राम में क्या क्या है? आज प्रोग्राम में हमारे बीएलडी एसोसिएशन की तरफ से जो हमारे स्टूडेंट्स है, फैकल्टी है, उनको आज एक सम्मानित किया जा रहा है। 2019-20 में जो भी एकेडमिक ईयर है उस साल में हमारे स्टूडेंट्स ने, हमारे फैकल्टी मेंबर ने जो नेशनल इंटरनेशनल अवार्ड्स लिए हैं वो अवार्ड्स के लिए उनको सम्मानित किया जा रहा है, उनको फेलिसिट किया जा रहा है। एंड ये बहुत एक शुभ अवसर है सभी हमारे बीएलडी एसोसिएशन के, हमारे 80 से ज़्यादा भी इंस्टीट्यूशन है, वो इंस्टीट्यूशन के सभी प्रिंसिपल्स आज यहाँ आ चुके हैं, उनके टॉप के जो फैकल्टी मेंबर है, स्टूडेंट्स हैं, वो सब यहाँ आ चुके हैं एंड उनको सम्मानित किया जा रहा है। आज हमारे यहाँ ऑनरेबल डायरेक्टर श्री शंभु सज्जन सर जी हैं, उनके तरफ से उनको सबको सम्मानित किया जाएगा। ये फैकल्टी जो है उन्होंने कुछ नेशनल इंटरनेशनल अवार्ड ले चुके हैं, गवर्नमेंट के अवार्ड्स ले चुके हैं रिसर्च के लिए, उनके पेटेंट्स के लिए, स्टूडेंट्स को स्पोर्ट्स कैटेगरी में जिन्होंने नेशनल लेवल पे, इंटरनेशनल लेवल पे उनको अवार्ड मिला है उनको भी हम सम्मानित कर रहे हैं। ये बहुत अवसर हमारे लिए शुभ है कि ऑलमोस्ट 45 हमारे फैकल्टी और स्टूडेंट्स हैं कि जिनको ये आज सम्मानित किया जा रहा है एंड सबके लिए ये शुभकामनाएं हमारी तरफ से। एंड आज ये बीएलडी इंजीनियरिंग कॉलेज जो है वो पूरा प्रोग्राम होस्ट कर रहा है।
जिले कोरोना महामारी गुणमुखर संख्य है 93 जन आस्पत्र बिगड़े इवे 11,262 जन गुणमुखर मत 82 जन पॉजिटिव बंद 11,877 जन सोंक दृढ़वे चरंडी पाइप बड़ावणे रस्ते नुग्गिद घटने वार्ड नंबर 29 राजाजी नगर नल्ली अधिकारी इत्त कड़े गमन हरिसिल्ल स्वच्छ भारत अंत हेळ्तीरा स्वच्छ भारत ओंदु सारी भेटी नीडी नोडि खाली रोड मेले कस हुडुगोदल्ल चरंडिन सरी माडि एंदु वार्ड सदस्यरु आक्रोश व्यक्तपडिसिदरु सुमारु दिनदिंद साकष्टु मळेयागिदे इलेक्षन इद्दाग मात्र अधिकारिगळु बर्तारे मने मनेगे होगि वोट केळ्तारे इवाग नोडिद्रे गुंटा प्लाट्नल्लि स्वच्छते अन्नोदे इल्ल ಒಳಚರಂಡಿ ಬ್ಲಾಕ್ ಆಗಿ ಚರಂಡಿ ನೀರು ರಸ್ತೆ ಮೇಲೆ ಬಂದಿವೆ ಕೊರೋನಾ ಮಹಾಮಾರಿಯಂತ ರೋಗಗಳು ಹರಡುತ್ತಿವೆ ಜನರು ಇಲ್ಲಿಯೇ ಜೀವನ ಮಾಡುತ್ತಿದ್ದಾರೆ ಸ್ವಚ್ಛ ಭಾರತ ಅಂತ ಹೇಳ್ತೀರಾ ಇದು ಸ್ವಚ್ಛ ಭಾರತನ ಒಂದ್ಸರಿ ಬಂದು ನೋಡಿ ಖಾಲಿ ಇರೋ ರೋಡ್ ಮೇಲೆ ಕಸ ಹುಡುಗೋದಲ್ಲ ಇಲ್ಲಿ ಬಂದು ಸ್ವಚ್ಛ ಮಾಡಿ ನೋಡೋಣ ಇದಕ್ಕೆ ಯಾವ ಅಧಿಕಾರಿಯೂ ತಯಾರಿಲ್ಲ ಈ ಕೊಳಚೆ ನೀರಿನಲ್ಲಿ ಜನರು ಜೀವನ ಮಾಡ್ತಾ ಇದ್ದಾರೆ ಇಲ್ಲಿವರೆಗೂ ಯಾರು ಬಂದಿಲ್ಲ ನಮ್ಮಗಳು ಯಾರು ಕೇಳ್ತಿಲ್ಲ ಎಂದು ಕಾಶಿಬಾಯಿ ತಳವಾರ್ ಮಾತನಾಡಿದ್ರು ನಾವು ರಾಜಾಜಿನಗರದಿಂದ ಮಾತಾಡೋದು ಸುಮಾರು ದಿನದಿಂದ ಸಿಕ್ಕಾಪಟ್ಟಿ ಮಳೆಯಾಗಿದೆ ಸಾಕಷ್ಟು ಇಲೆಕ್ಷನ್ ಇತ್ತು ಟೈಮ್ ಅಲ್ಲಿ ಸಾಕಷ್ಟು ಅಧಿಕಾರಿಗಳು ಬರ್ತಿರಿ ಮನೆ ಮನೆಗೆ ಹೋಗ್ತಿರಿ ಎಲ್ಲರೂ ನಮಸ್ಕಾರ ಮಾಡಿ ವೋಟ್ ಹಾಕಿಸ್ಕೊತಿರಿ ಈಗ ನೋಡಿದ್ರೆ ಗುಂಟಾ ಪ್ಲಾಟ್ನವರಿಗೊಂದು ನ್ಯಾಯ ಏನೇ ಪ್ಲಾಟ್ನವರಿಗೊಂದು ನ್ಯಾಯ ಇರಂಗಿಲ್ಲ ಗುಂಟಾ ಪಟ್ನರ್ ಇದ್ದವರಿಗೂ ಕೂಡ ಅವರದೇ ಆದಂತ ಒಂದು ಜೀವನ ಇರುತ್ತೆ ಅಲ್ಲಿ ಸ್ವಚ್ಛತೆ ಅನ್ನುವಂತದ್ದು ಇಲ್ಲ ಇವತ್ತು ಕೊರೋನಾ ಇದೆ ಡೆಂಗೆ ಇದೆ ಚಿಕನ್ ಗುನ್ಯಾ ಇದೆ ಸಣ್ಣ ಸಣ್ಣ ಮಕ್ಕಳೆಲ್ಲ ಇವತ್ತು ದಿನ ತಗೊಂಡು ವಾಸ ಮಾಡ್ತಾರೆ ಇವತ್ತಿಗೂ ಕೂಡ ವಾರ್ಡ್ನಲ್ಲಿ ಇರತಕ್ಕಂತ ಈ ವಾರ್ಡ್ ನೋಡ್ಕೊಳ್ಳತಕ್ಕಂತ ಒಬ್ಬ ಅಧಿಕಾರಿನೂ ಇಲ್ಲಿವರೆಗೂ ಬಂದು ಯಾಕೆ ಅಂತ ಕೇಳಿಲ್ಲ ದಿನಾನು ಜನ ಇದರೊಳಗೆ ಅಡ್ಡಾಡ್ತಾರೆ ಯಾಕೆ ಏನ್ ಮೀರಾಮೇಶ ಎಣಿಸ್ತಾ ಇದ್ದೀರಾ ಮತ್ತೆ ಎಲೆಕ್ಷನ್ ಬಂದ್ರೆ ಮತ್ತೆ ವಾರ್ಡಿಗೆ ಬರ್ತೀರಾ ಮತ್ತೆ ನಮಸ್ಕಾರ ಮಾಡ್ತೀರಾ ಏನ್ ಆಟ ಆಡ್ತಾ ಇದ್ದೀರಾ ಜನರ ಜೊತೆಯಲ್ಲಿ ಜನರ ಆರೋಗ್ಯ ಸಮಸ್ಯೆ ಏನು ಇವತ್ತು ಒಂದು ಕೊರೋನಾ ಟೆಸ್ಟ್ ಮಾಡಬೇಕು ಅಂತಂದ್ರೆ 10 ರಿಂದ 15,000 ರೂಪಾಯಿ ತಗೋತೀರಿ ಇಲ್ಲಿ ಇರ್ತಕ್ಕಂತವರೆಲ್ಲ ಬಡ ಜನರು ಇವತ್ತು ಅವರು ಗುಂಟಾ ಫ್ಲಾಟ್ ನೊಳಗೆ ನೋಡಿ ನಿಮಗೆ ಫೆಸಿಲಿಟಿ ಇಲ್ಲ ಅಂತ ಸರ್ಕುಲರ್ ತೋರಿಸ್ರಿ ಗುಂಟಾ ಫ್ಲಾಟ್ ನರಿ ಇದ್ದವರಿಗೆ ಫೆಸಿಲಿಟಿ ಇಲ್ಲ ಅಂತ ಸರ್ಕುಲರ್ ಬಂದಿದ್ರೆ ಅವರು ಏನು ಕೇಳಂಗಿಲ್ಲ ಆದ್ರೆ ಇವತ್ತಿಗೂ ಇಷ್ಟೆಲ್ಲ ಬಂದು ಸುಮಾರು 15 ದಿನ ಒಂದು ತಿಂಗಳು ವರೆಗೂ ಐತಿ ಇದೆ ಇದರೊಳಗೇನೆ ಜೀವನ ಮಾಡ್ತಾ ಇದ್ದಾರೆ ಜನ ನಿಮಗೆ ಅವರ ಗರ್ಪಟ್ಟಿ ಕಟ್ಟಬೇಕಲ್ಲ ಅದು ಬಗೆಹರಿಸ್ಕೊರಿ ಬೇಡ ಅನ್ನಂಗಿಲ್ಲ ಗರ್ಪಟ್ಟಿ ಕಟ್ತಾರೆ ಇಲ್ಲ ಅನ್ನಂಗಿಲ್ಲ ಆ ಗರ್ಪಟ್ಟಿ ಸಂಬಂಧ ನೀವೆಲ್ಲ ಈ ಹೊಲಸನಾಗಿ ಜೀವನ ಮಾಡಬೇಕು ಅನ್ನೋದು ಸರಿಯಾದಂತದ್ದಲ್ಲ ಸ್ವಚ್ಛ ಭಾರತ ಅಂತ ಹೇಳ್ತೀರಿ ಸ್ವಚ್ಛ ಅಭಿಮಾನ ಅಭಿಯಾನ ಅಂತ ಹೇಳ್ತೀರಿ ಮಹಾನಗರ ಪಾಲಿಕೆಗೂ ಹೋಗ್ಯಾರ ಸರ್ ಎಲ್ಲ ಹೇಳಿದ್ದಾರೆ ನಾಗರಿಕರು ಎಲ್ಲರೂ ಹೋಗಿದ್ದಾರೆ ಇನ್ನ ನಾವು ಒಂದೇ ಒಂದು ಏನಪ್ಪ ಅಂತಂದ್ರೆ ಇದೇ ರೀತಿಯಲ್ಲಿ ಮುಂದುವರೆದ್ರೆ ಅಧಿಕಾರಿಗಳಿಗೆ ಕೇಳಿದ್ರೆ ಅಲ್ಲಿ ಬಜೆಟ್ ಇಲ್ಲ ದುಡ್ಡು ಇಲ್ಲ ಅಂತ ಹೇಳ್ತಾ ಇದ್ರಾ ಯಾಂಕೇರ್ ದುಡ್ಡು ಇಲ್ಲ ಮಳೆ ಬಂದ ಇಷ್ಟು ದಿನ ಆಯ್ತು ಪ್ರತಿ ಒಂದಕ್ಕೂ ದುಡ್ಡು ಇದೆ ಸ್ವಚ್ಛ ಭಾರತ ಅಂತ ಹೇಳ್ತೀರಿ ಇದು ಸ್ವಚ್ಛ ಭಾರತನ ನಿಮ್ದು ಬಂದ್ ನೋಡ್ರಿ ಇಲ್ಲಿ ಇದು ಸ್ವಚ್ಛ ಭಾರತನ ಕಸ ಹುಡುಕ್ತೀರಿ ನೀವು ರೋಡ್ ಮೇಲ ಖಾಲಿ ಇದ್ದು ರೋಡ್ ಮೇಲೆ ಕಸ ಹುಡುಕ್ತೀರಾ ಇಲ್ಲಿ ಹುಡುಗರಿ ಇದೆ ಸ್ವಚ್ಛ ಮಾಡ್ರಿ ಇಲ್ಲಿ ಬಂದು ಯಾರು ಮಾಡ್ತೀರಿ ಮಾಡಲ್ಲ ಆದ್ರೆ ನೀವು ಸರ್ಕುಲರ್ದೊಳಗೆ ಏನ್ ಹೇಳ್ತೀರಿ ಸ್ವಚ್ಛ ಭಾರತ ಇದೆ ನಮ್ಮ ಭಾರತ ಸ್ವಚ್ಛ ಇದೆ ಆ ನಮ್ಮ ಭಾರತದಂತ ದೇಶ ಎಲ್ಲಿ ಇಲ್ಲ ಏನ್ ಹೇಳ್ತೀರಿ ಸ್ವಾಮಿ ಭಾರತದಂತ ದೇಶ ಈ ನೀರೊಳಗೆ ಜನ ಜೀವನ ಮಾಡ್ತಾ ಇದ್ದಾರೆ ದಯವಿಟ್ಟು ಬಂದು ಯಾವ ಅಧಿಕಾರಿಗಳು ಕೇಳ್ತಾ ಇಲ್ಲ ಏನಿದ್ರೆ ಅರ್ಥ ನೆಗ್ಲಿಜೆನ್ಸಿ ಮಾಡ್ತಾ ಇದ್ರ ನಿಮ್ಮ ಮನೆಯಲ್ಲಿ ಇದ್ರೆ ಸುಮ್ಮಿರ್ತೀರ ನೀವು ಲೈಟ್ ಬಿಲ್ ತುಂಬತಾರೆ ಗರ್ಪಟ್ಟಿ ಒಂದು ನೆವ ಇಟ್ಟುಕೊಂಡು ಇವತ್ತಿನ ದಿವಸ ನೀವು ಇಲ್ಲಿ ಕ್ಲೀನ್ ಮಾಡಿಸ್ಲಕ್ ತಯಾರಿಲ್ಲ ಸರಿಯಾದ ಧೋರಣೆ ಅಲ್ಲ ಯಾವುದೇ ಅಧಿಕಾರಿಗಳಾಗ್ಲಿ ಮಹಾನಗರ ಪಾಲಿಕೆ ನಿಜವಾದ ಅಧಿಕಾರಿಗಳು ನಿಮ್ಮನ್ನ ಎಷ್ಟ ಇದೆ ದಯವಿಟ್ಟು ಬಂದು ನಾನು ನಿಮ್ಮ ಎಲ್ಲಾ ನಾಗರಿಕ ಇಲ್ಲಿ ರಾಜಾಜಿನಗರ ನಾಗರಿಕರ ಪರವಾಗಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ದಯವಿಟ್ಟು ಬಂದು ಇದನ್ನೆಲ್ಲ ಸ್ವಚ್ಛ ಮಾಡಿ ಅವರ ಆರೋಗ್ಯದ ಕಡೆ ಕಾಳಜಿ ವಹಿಸ್ರಿ ಅಂತ ಕಳಕಳಿಯಿಂದ ಈ ನಗರದಿಂದ ನಾನು ಮನವಿ ಮಾಡ್ಕೊತೀನಿ ಅಧಿಕಾರಿಗಳಲ್ಲಿ ಅಂತ ಕೇಳ್ಕೊತಾ ಇದ್ದೀನಿ
ರಾಜಾಜಿನಗರ ದಲ್ಲಿ ಒಂದು ತಿಂಗಳಿಂದ ನಿರಂತರವಾಗಿ ನೀರು ತುಂಬಿಕೊಂಡು ಈ ಕಾರಣದಿಂದಾಗಿ ಮನವಿ ಕೊಡಲು ಹೋದಾಗ ಅಧಿಕಾರಿಗಳು ಟ್ಯಾಕ್ಸ್ ತುಂಬಿ ಮುನ್ಸಿಪಾಲ್ಟಿಗೆ ಬನ್ನಿ ಇಲ್ಲವಾದರೆ ಬರಬೇಡಿ ಎಂದು ವಾಪಸ್ ಕಳಿಸಿದ್ದಾರೆ ಯಾವ ಅಧಿಕಾರಿಗಳು ಇಲ್ಲಿ ಬರ್ತಾ ಇಲ್ಲ ಆದಷ್ಟು ಬೇಗ ಇದನ್ನು ಸರಿಪಡಿಸದೆ ಹೋದರೆ ಪ್ರತಿಭಟನೆ ಮಾಡುತ್ತೇವೆ ಎಂದು ಇನಾಮದಾರ್ ಅವರು ಮಾತನಾಡಿದರು ರಾಜಾಜಿನಗರ ತುಂಬಿ ಕೊರತೆ ಒಂದು ತಿಂಗಳ ನಂತರ ಇಂದೆ ಈ ಪ್ರಾಬ್ಲಮ್ ನಡೆದಿದೆ ಒಂದು ತಿಂಗಳ ಆಯ್ತು ಸರ್ ಪ್ರತಿ ಒಂದು ವಾರ ಪ್ರತಿ ಒಂದು ತಿಂಗಳಕ್ಕೆ 15 ದಿನಕ್ಕೊಮ್ಮೆ ಮಾಧ್ಯಮದವರು ಬರ್ತಾರೆ ಹೋಗ್ತಾರೆ ತೋರಿಸ್ತಾರೆ ಆ ತೋರಿಸಿದ ಮೇಲೆ ಅದರ ಆಕ್ಷನ್ ಏನು ತಗೋತಾರೆ ಅಂದ್ರೆ ಒಂದು ಗಾಡಿ ಕಳಿಸ್ತಾರೆ ಕಳಿಸಿ ಏನು ಮಾಡ್ತಾರೆ ಅದು ನೀರು ಜಗ್ಗಿಸ್ತಾರೆ ಒಂದು 2 ನಿಮಿಷ ಒಂದು ತಾಸು ಒಂದು ರಿಲ್ಯಾಕ್ಸ್ ಆಗ್ತಿತ್ತು ನೀರು ಹೋಗಲ್ಲ ರಿಲ್ಯಾಕ್ಸ್ ಆಯಿತು ಕಡಿಮೆ ಆಗ್ತಿತ್ತು ಅಂತ ಹೇಳಿ ಹೋಗ್ಬಿಡ್ತಾರೆ ಇದು ಒಂದು ನಿರಂತರ ಒಂದು ತಿಂಗಳಿಂದ ನಮ್ದು ಇದು ಶೋಷಣೆ ನಡೆದೈತ್ರಿ ನೀವು ನಾವು ಹೆಣ್ಮಕ್ಕಳು ಗಂಡ್ಮಕ್ಕಳು ಕೂಡಿ ಪೂರ್ತಿ ಎಲ್ಲರೂ ಕೂಡಿ ಒಮ್ಮೆ ಕಮಿಷನರ್ಗಳು ಭೇಟಿ ಆಗಬೇಕು ಅವ್ರು ಮನವಿ ಕೊಡಬೇಕು ಅಂತೇಳಿ ಹೋಗಿದ್ವಿ ಆದರೆ ಅವ್ರು ಏನು ಮಾಡಿದ್ರು ಯಾವೊಂದು ಸಲ ಬಿಟ್ಟು 2 ಸಲ ಹೋದರು ಇದೇ ಹೇಳಿದ್ರು ಅವರು ನಿಮ್ಮದು ಟ್ಯಾಕ್ಸ್ ಪಾವತಿ ಕಟ್ಟಿದ್ರೆ ನಿಮ್ಮ ನಮ್ಮ ಕಟ್ಟಿ ಹತ್ತಿರಿ ನಮ್ಮ ಮುನ್ಸಿಪಾಲ್ಟಿ ಕಟ್ಟಿ ಹತ್ತಿರಿ ಇಲ್ಲಕಂದ್ರೆ ಬರಬೇಡ್ರಿ ನಿಮ್ದು ಏನೋ ಇದು ಮಾತಾಡಿದ್ರು ಟ್ಯಾಕ್ಸ್ ಪಾವತಿ ತೊಗೊಂಡೇ ಮಾತಾಡ್ರಿ ಅಂತೇಳಿ 2-3 ಸಲ ಕಳಿಸ್ಯಾರ ಬಳಿ ಕಳಿಸ್ಯಾರ ಮುಂದೆ ನಾವು ಡಿ ಸಿ ಅವರಿಗೆ ನಾವು ಮನವಿ ಕೊಟ್ಟು ಬಂದೀವಿ ಅವರು ನಮ್ಗೆ ಮನವಿ ತೊಗೊಂಡಾರ ಅದು ಇನ್ವೈಟ್ ತೊಗೊಂಡಿರು ನಾವು ಅವರ ತುರ್ತು ಇದು ಕರೆದು ನಾವು ಆಕ್ಷನ್ ತೊಗೋತಾನೆ ಅಂತೇಳಿ ಅವ್ರಿಗೂ ಕೂಡ ಆಶ್ವಾಸನೆ ಕೊಟ್ಟಾರೋ ಯಾವ ಜನಪ್ರತಿಗಳು ಯಾರು ಬಂದಿಲ್ಲ ಈಗ ಬಂದವರು ಅಂದ್ರೆ ಒಂದು ಇಬ್ಬರು ಹಮೀದ್ ಮುಶ್ರೀಫ ಮತ್ತು ಪ್ರೇಮಾನಂದ್ ಚೌಹಾನ್ ಅಂತ ಪ್ರೇಮಾನಂದ್ ಬಿವಾರ ನಮ್ಮ ಬಡಾವಣೆದ ನಮ್ಮ ಮುನ್ಸಿಪಾಲಿಟಿ ಮೆಂಬರ್ ವಾರ್ಡಿನ ಮೆಂಬರ್ ಆದ ಕೋಲ್ಕಾರ ಅವರು ಯಾರು ಬರೋಂಗಿಲ್ಲ ಅವರು ಅವಧಿ ಮುಗಿದೈತಿ ಅವ್ರ ಹೆಣ್ಮಕ್ಳಿಗೆ ಕಳಿಸಿದ್ರೆ ಅವ್ರು ಏನು ಮಾಡಿದ್ರು ನೀವು ಇನ್ನೊಮ್ಮೆ ಇಲ್ಲಿ ನಮ್ಮ ಮನೆ ಕಾಲು ಇಡಕ್ಕೆ ಹೋಗಬೇಡ್ರಿ ನಾವು ನಮಗೇನು ಸಂಬಂಧ ಇಲ್ಲ ನಮ್ದು ಅವಧಿ ಮುಗಿದೈತಿ ನಾವು ಅದಕ್ಕೇನು ಸಂಬಂಧ ಇಲ್ಲ ನಿಮ್ದು ಏನೋ ಕೇಳಿದ್ರು ನಮ್ಮ ಮುನ್ಸಿಪಾಲ್ಟಿಗೆ ಹೋಗಿ ಅಲ್ಲಿ ಇದು ಮಾಡಿರಿ ನಮ್ಮ ಕಡೆ ಬರಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ ಕಳಿಸಿರ್ತಾರೆ ನಮ್ಗೆ ಯಾರು ಹೇಳೋರು ಕೇಳೋರು ಯಾರಿಲ್ಲ ಈಗ ಮನೆಯಾಗ ಎಲ್ಲರೂ ಪ್ರತಿಯೊಂದು ಮನೆಗೆ ಒಬ್ಬೊಬ್ಬರು ಜಡ್ ಬಿದ್ದಾರೆ ರೀ ಕೊರೋನಾ ಅದು ಇದು ಯಾರು ದುನಿಯಾದ ಇದು ಸಾಂಕ್ರಾಮಿಕ ರೋಗ ಹೊಂಡ ಇದು ಮಾಡಾಕತ್ತಾವೆ ನೀವು ಏನು ಇದು ಮಾಡಾಕ್ತಾರೆ ಹೆಲ್ತ್ ಡಿಪಾರ್ಟ್ಮೆಂಟ್ದವರು ಯಾರು ಆಗ್ತಾಯಿರಲಿಲ್ಲ ನಿಮ್ಮ ಮುನ್ಸಿಪಾಲ್ಟಿಯವರು ಯಾರಿಲ್ಲ ನಿಮ್ಮ UGD ಲೈನ್ದವ್ರು ಯಾರು ಇದು ಮಾಡಿಲ್ಲ ಬಂದ್ರೆ ಬರ್ತಾರೆ ಒಂದು ಗಾಡಿ ಜಗತಾರ 10 ಮಂದಿ ಫೋಟೋ ತೆಗಿಸ್ತಾರೆ ಅದಕ್ಕೆ ವಾಟ್ಸಪ್ನಾಗ ಕಳಿಸ್ತಾರೆ ಆಫೀಸರ್ ನಾವು ಬಂದೀವಿ ರೀ ಇಲ್ಲಿ ನೀರು ತೆಗೆದೀವಿ ಹೋಗಿವೆ ಇಷ್ಟು ಮಾಡ್ಲಾಕ್ತಾರೆ ರೀ ಮತ್ತು ದಯವಿಟ್ಟು ನಿಮ್ಮ ಚಾನೆಲ್ ಮುಖಾಂತರ ನಮ್ಮ ಮನೆ ಮಾಡುವುದೇನಂದ್ರೆ ಅವ್ರಿಗೆ ಸ್ವಲ್ಪ ಫೋರ್ಸ್ ಮಾಡಿರಿ ಇಲ್ಲ ಅಂದ್ರೆ ನಾವು 24 ತಾಸು ಟೈಮ್ ಕೊಟ್ಟೀವಿ ಅವ್ರು 24 ತಾಸು ಒಳಗೆ ನಮಗೆ ತುರಂತ ಅವರು ಈ ಕಾಮಗಾರಿ ಇದು ತೊಗೊಳಿಲ್ಲ ಅಂದ್ರೆ ನಾವು ನಾಳೆಯಿಂದ ಏನೈತಿ ಮೇನ್ ರೋಡ್ ಜಮಖಂಡಿ ಬೈಪಾಸ್ ರೋಡ್ ಬಂದ್ ಮಾಡಿ ಅದೆಲ್ಲ ಪ್ರತಿಭಟನೆ ಮಾಡಬೇಕಾಗತ್ತೆ ದಯವಿಟ್ಟು ಕಮಿಷನರ್ ಅವರು ಡಿ ಸಿ ಅವರು ಈ ನಮ್ಮ ಮನವಿಗೆ ಸ್ವೀಕರಿಸ್ರಿ ಕೊಟ್ಟ ನಿಮ್ಗೆ ನಾಳೆಯಿಂದ ನಮಗೇನನ್ನೋದು ಆಶ್ವಾಸನೆ ಕೊಟ್ಟ ಇದು ಮಾಡಿದ್ರಂದ್ರೆ ಒಳ್ಳೆ ಕೆಲಸ ಆಗ್ತೈತಿ ದಯವಿಟ್ಟು ಕೈ ಮುಗಿತೀವಿ ನಿಮ್ಗೆ ಆಕ್ಷನ್ ತೊಗೊಳ್ರಿ ಸರ್ ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್ ಬಿಎಲ್ಡಿಇ ಸಂಸ್ಥೆಯ 111ನೇ ಸಂಸ್ಥಾಪನಾ ದಿನವನ್ನ ಆಚರಿಸಲಾಯಿತು ಜಿಲ್ಲೆಯಲ್ಲಿ ಮುಂದುವರೆಯುತ್ತಿರುವ ಮಹಾಮಾರಿ ಕೊರೋನಾ ಮನೆ ಸುತ್ತ ನಿಂತ ಒಳಚರಂಡಿ ನೀರು ಅಧಿಕಾರಿಗಳ ವಿರುದ್ಧ ವಾರ್ಡ್ ಸದಸ್ಯರ ಆಕ್ರೋಶ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಐ ನ್ಯೂಸ್ ಉತ್ತಮ ಏಳಿಗೆಗಾಗಿ